ಜೆಡಿಎಸ್ ಪಕ್ಷದ ವತಿಯಿಂದ ಜನತಾ ಜಲಧಾರೆ ಕಾರ್ಯಕ್ರಮ ರಾಜ್ಯದೆಲ್ಲೆಡೆ ಯಶಸ್ವಿಯಾಗಿ ನಡೆಯುತ್ತಿದ್ದು, ಕೋಲಾರ ವಕ್ಕಲೇರಿ ಗ್ರಾಮದ ಶ್ರೀರಾಮ ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಕೋಲಾರ ನಗರದ ಮುಖ್ಯ ರಸ್ತೆಗಳಲ್ಲಿ ಅದ್ದೂರಿ ಮೆರವಣಿಗೆ ಮಾಡುತ್ತಾ ಜಾಥಾದಲ್ಲಿ ಯುವಕ ಯುವತಿಯರು ಹಾಗೂ ಮಹಿಳೆಯರು ಸೇರಿದಂತೆ ಸುಮಾರು 20,000ಕ್ಕೂ ಹೆಚ್ಚು ಜನರನ್ನು ಸೇರಿಸಿದ ಕೋಲಾರದ ಹೆಮ್ಮೆಯ ಪುತ್ರ ಎಂದು ಅನಿಸಿಕೊಂಡರು. ಈ ಸಾರಿ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಗೆಲ್ಲಿಸಿದರೆ ಕೋಲಾರ ಶಾಶ್ವತ ನೀರಾವರಿ ಸಮಸ್ಯೆಗಳನ್ನು ಪರಿಹರಿಸುತ್ತೇವೆ ಎಂದು ಮಾಧ್ಯಮಗಳ ಮೂಲಕ ಸಿಎಂ ಆರ್ ಶ್ರೀನಾಥ್ ಹೇಳಿಕೆ ನೀಡಿದ್ದಾರೆ. ಕರ್ನಾಟಕ ಪ್ರದೇಶ ಜಾತ್ಯತೀತ ದಳದ ಹಿರಿಯರು, ರಾಜಕೀಯ ಮುತ್ಸದ್ದಿ ಮಾಜಿ ಪ್ರಧಾನಿಗಳ ಎಚ್ ಡಿ ದೇವೇಗೌಡರು ಅವರಿಗೆ ನಮಸ್ಕರಿಸ್ತಾ, ಹಾಗೆ ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರಿಗೆ ಅವರ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತಿನ ದಿವಸ ಪಕ್ಷದ ವತಿಯಿಂದ ಏನು ಜನತಾ ದಳದಾಳ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ, ರಾಜ್ಯಾದ್ಯಂತ ನಡೀತಾ ಇದೆ. ಅದರ ಭಾಗವಾಗಿ ನಮ್ಮ ಜಿಲ್ಲೆಯಲ್ಲಿ ನಿನ್ನೆಷ್ಟೇ ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿಎಂ ಇಬ್ರಾಹಿಂ ಸಾಹೇಬರು ನಿನ್ನೆಷ್ಟೇ ಭೇಟಿ ನೀಡಿದರು. ಇವತ್ತು ದಿವಸ ಜಿಲ್ಲಾ ಕೇಂದ್ರದಲ್ಲಿ ಆ ಕಾರ್ಯಕ್ರಮ ಚಾಲ್ತಿಯಾಗಿದೆ, ನಡೀತಾ ಇದೆ ಕೂಡ. ಒಕ್ಕಲೇರಿ ಭಾಗದಲ್ಲಿ ಶ್ರೀರಾಮನ ಒಂದು ಸನ್ನಿಧಿಯಲ್ಲಿ ಒಂದು ಪೂಜೆ ಸಲ್ಲಿಸಿ ರಥಯಾತ್ರೆ ಜೊತೆಗೆ ಕೃಷಿ ಮತ್ತು ಹಳ್ಳಿಗಾಡು ನಗರ ಪ್ರದೇಶದಿಂದ ಎಲ್ಲ ನನ್ನ ಯುವ ಮಿತ್ರರು, ರೈತರು ಮತ್ತು ಪಕ್ಷದ ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಜಾತಿ ಭೇದ ಮರೆತು ಎಲ್ಲ ಜಾತಿ ವರ್ಗದ ಜನ ಹಾಗೂ ಕೂಡ ಮಹಿಳೆಯರು ಇವತ್ತಿನ ದಿವಸ ಜಾಥಾದಲ್ಲಿ ಭಾಗವಹಿಸಿದ್ರು. ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ, ನೀರಾವರಿ ಹೋರಾಟಗಳಲ್ಲಿ ಎಷ್ಟೆಲ್ಲ ಜನ ನೊಂದಿದ್ದಾರೆ, ಎಷ್ಟೆಲ್ಲ ಕಷ್ಟ ಸುಖ ಅನುಭವಿಸಿದ್ದಾರೆ ಅಂತೇಳಿ. ಆದರೂ ಕೂಡ ಕಳೆದ ಸ್ವತಂತ್ರ ನಂತರ ನೀರಾವರಿ ಹೋರಾಟಗಳು ಬರೀ ಹೋರಾಟವಾಗಿ ನಿಲ್ತವೆ ಹೊರತಾಗಿ ಯಾವುದೇ ಪರಿಣಾಮಕಾರಿಯಾದಂಥ ಒಂದು ನೀರನ್ನು ಸರಬರಾಜು ಮಾಡಲಿಕ್ಕೆ ಯಾವ ಸರ್ಕಾರನೂ ಮಾಡಲಿಕ್ಕಾಗಿಲ್ಲ. ಆದರೆ ಕುಮಾರಣ್ಣ ಸರ್ಕಾರ ಕಳೆದ 14 ತಿಂಗಳಲ್ಲಿ ಕೂಡ ಅನೇಕ ಯೋಜನೆಗಳು ತಂದರು. ಈಗ ಕೂಡ ಮುಂದಿನ ಏನು 2023ರಲ್ಲಿ ಜನತೆ ಸರ್ವಾನುಮತದಿಂದ ಒಂದು ಬಹು ಒಂದು ಸಂಖ್ಯಾತವಂತ ಒಂದು ಅವ್ರದೇ ಅಂತ ಸ್ವತಃ ಸರ್ಕಾರ ನಿರ್ಮಾಣ ಮಾಡುವಂತ ಒಂದು ಶಕ್ತಿ ನೀಡಿದೆ. ಆದ್ರೆ ಏನಿವತ್ತು ನೀರಾವರಿ ಯೋಜನೆ ಇದೆ, ಅದನ್ನ ಬೀದರಿಂದ ನಮ್ಮ ಬೀದರ್ ಗುಲ್ಬಾರ್ಗ್ನ ಹಿಡಿದು ಲಾಸ್ಟ್ ಅಂದ್ರೆ ನಮ್ಮ ಚಾಮರಾಜಪೇಟೆವರೆಗೂ ಏನಿದೆ, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಹನಿ ಕೂಡ ಪ್ರತಿಯೊಂದು ಕೃಷಿಗೆ ಆಗಲಿ ಕುಡಿಯೋ ನೀರಾಗಿರ್ಬೋದು ಸಂಪೂರ್ಣವಾದಂತ ಪ್ರತಿಯೊಬ್ಬ ವ್ಯಕ್ತಿಗೂ ನಾಗರಿಕ ಪ್ರಜೆಗೊಂದ್ರೆ 6.5 ಕೋಟಿ ಜನತೆ ಕೂಡ ನೀರು ಸಿಗಬೇಕು, ಕುಡಿಯೋ ನೀರು ಸಿಗಬೇಕು, ಕೃಷಿಗೆ ಅನುಕೂಲ ಆಗಬೇಕು. ಈ ನಿಟ್ಟಿನಲ್ಲಿ ಏನು ಕಾರ್ಯಯೋಜನೆ ಮಾಡಿದ್ದಾರೆ ಅದು ಅದರದೇ ಅಂತ ಒಂದು ಯೋಜನೆಗಳು ಈಗಾಗಲೇ ಸಿದ್ಧಪಡಿಸಿದ್ದಾರೆ. ಒಂದು ನೀರಾವರಿ ಯೋಜನೆಗಳನ್ನ ಸಂಪೂರ್ಣ ಯಥಾವತ್ತಾಗಿ ಜಾರಿಗೆ ತಂದು ಪ್ರತಿಯೊಬ್ಬ ವ್ಯಕ್ತಿ ಕೂಡ ನೀರು ಸಿಗುವಂತದ್ದು ಮಾಡಬೇಕನ್ನೋ ಒಂದು ಸಂಕಲ್ಪ ಅಂತ ತೊಡಿದ್ದಾರೆ. ಅದರ ಭಾಗವಾಗಿ ಇವತ್ತಿನ ದಿವಸ ಜನತಾ ದಳ ನಡೆದಿದೆ. ಒಂದು ಹತ್ರ ಸುಮಾರು ಒಂದು 20 ಕಿಲೋಮೀಟರ್ನಷ್ಟು ನಮ್ಮ ತಾಲೂಕಿನಾದ್ಯಂತ ಸಂಚರಿಸಿ ನಮ್ಮ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ನನ್ನ ರೈತ ಮಿತ್ರರು, ಯುವಕರು, ವಿಶೇಷವಾಗಿ ರೈತ ಮಹಿಳೆಯರು ಇದರ ಬಗ್ಗೆ ಭಾಗವಹಿಸಿದರೆ ನಾನು ಅದ್ರ ಬಗ್ಗೆ ಮತ್ತೊಮ್ಮೆ ಅವರಿಗೆ ಗೌರವ ಸಲ್ಲಿಸ್ತೇನೆ. ಕುಮಾರಣ್ಣ ಸರ್ಕಾರ ಬರಬೇಕು, ಅದರ ಮೂಲಕ ನೀರಾವರಿ ಯೋಜನೆ ತಂದು ಸಂಪೂರ್ಣ ಜಿಲ್ಲೆ ಮತ್ತು ನಾಡು ಸಮೃದ್ಧವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪಣ ತೊಟ್ಟು ಯಾವುದೇ ಒಂದು ಆಸೆ ಆಮಿಷ ಒಡಗಾಗದೆ ಬರೇ ಮಜ್ಜಿಗೆ ನೀರು ನೋಡ್ಬೋದು ನೀವು, ಬರೇ ಮಜ್ಜಿಗೆ ನೀರು, ಒಂದು ಸ್ವಲ್ಪ ಮಟ್ಟಕ್ಕೆ ಊಟ ಇಷ್ಟು ಮಾತ್ರ ಪಾಪ ಅವ್ರು ಕೊಟ್ಟಿದ್ದೆ ಅದು ಸಾಕು. ಅವರು ಹೋರಾಟಕ್ಕೆ ಸದಾ ಸಿದ್ಧ, ನಾವು ಅದು ಕೊಡದಿದ್ರು ಪರವಾಗಿಲ್ಲ, ನಮಗೆ ನೀರು ಕೊಡಿ ಅನ್ನೋ ಒಂದು ಹೋರಾಟಕ್ಕೆ ನಿಂತಿದ್ದಾರೆ. ಅದರ ಭಾಗವಾಗಿ ಇವತ್ತಿನ ದಿವಸ ಜಲತಾದಾರೆ ನಡೆದಿದೆ, ತುಂಬ ಪರಿಣಾಮಕಾರಿಯಾಗಿದೆ, ಫಲಿತಾಂಶ ಚೆನ್ನಾಗಿದೆ, ಸಕ್ಸಸ್ ಆಗಿದೆ. ಇದಕ್ಕೆ ಕಾರಣಕರ್ತಕ್ಕಂಥ ನಮ್ಮ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಪದಾಧಿಕಾರಿಗಳು, ಹಿರಿಯ ಮುಖಂಡರು, ಹಾಗೆ ನಮ್ಮೆಲ್ಲ ಮತದಾರರು, ವಿಶೇಷವಾಗಿ ರೈತ ಮಹಿಳೆಯರಿಗೆ ಅನಂತ ಧನ್ಯವಾದಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.